ಪ್ರಖ್ಯಾತ ಗಾಯಕ ವಿಜಯ್ ಪ್ರಕಾಶ್ ಧ್ವನಿಯಲ್ಲಿ ತುಳು ಚಿತ್ರದ ಹಾಡಿನ ಮೋಡಿ. ಚಂದಿರನೇ ನಲಿತುಂಡ ಎನ್ನುಲಗಿ ಪುಣ್ಣಮೆನೆ ಸುರುವಾಯಿ ನಂಚ. ತುಳು ಇಂಡಸ್ಟ್ರಿಯಲ್ಲಿ ಈಗಾಗಲೇ ಸೂಪರ್ ಹಿಟ್ ಚಿತ್ರ ನೀಡಿರುವ ವಿನೀತ್ ಕುಮಾರ್ ಅಭಿನಯದ ವಿಜಯ್ ಪ್ರಕಾಶ್ ಹಾಡಿರುವ ಹಾಡೊಂದು ಸದ್ದು ಮಾಡುತ್ತಿದೆ. ತುಳು ಮತ್ತು ಕನ್ನಡ ಭಾಷೆಗಳಲ್ಲಿ ಸುಮಾರು 25ಕ್ಕೂ ಹೆಚ್ಚು ಚಿತ್ರಗಳಿಗೆ ಹಾಡುಗಳನ್ನು ಬರೆದಿರುವ ಕೀರ್ತನ್ ಭಂಡಾರಿ ಮೊಟ್ಟ ಮೊದಲ ನಿರ್ದೇಶನದ ಗಜಾನನ ಕ್ರಿಕೆಟರ್ ಚಿತ್ರದಲ್ಲಿ ವಿನೀತ್ ಕುಮಾರ್ ಜೊತೆಗೆ ಅನ್ವಿತಾ ಸಾಗರ್ ಮತ್ತು ಸಮತಾ ಅಮೀನ್ ನಾಯಕಿಯರಾಗಿ ನಟಿಸಿದ್ದಾರೆ. ಅಂಡರಾಮ್ ಕ್ರಿಕೆಟ್ ಮತ್ತು ಆಟಗಾರರ ಬದುಕಿನ ಬಗ್ಗೆ ಕಥಾನಕ ಹೊಂದಿರುವ ಗಜಾನನ ಕ್ರಿಕೆಟರ್ಸ್. ಸೃಜನ್ ಕುಮಾರ್ ತೋನ್ಸೆ ಸಂಗೀತ ನೀಡಿರುವ ಹಾಡಿಗೆ ಸಾಹಿತ್ಯವನ್ನು ಸ್ವತಃ ನಿರ್ದೇಶಕ ಕೀರ್ತನ್ ಭಂಡಾರಿ ಬರೆದಿದ್ದಾರೆ. ಜನ್ತೊಟ್ಟು ಸಿನ್ಸ್ 1983 ಎಂಬ ಅಡಿಬರಹವಿರುವ ಗಜಾನನ ಕ್ರಿಕೆಟರ್ಸ್ ಚಿತ್ರ ಪ್ರಜ್ವಲ್ ಫಿಲ್ಮ್ಸ್ನ ಲಾಂಛನದಲ್ಲಿ ತಯಾರಾಗುತ್ತಿರುವ ಪ್ರಜ್ವಲ್ ಶೆಟ್ಟಿ ನಿರ್ಮಾಣ ಹಾಗೂ ಕೀರ್ತನ್ ಭಂಡಾರಿ ನಿರ್ದೇಶನದ ಗಜಾನನ ಕ್ರಿಕೆಟರ್ಸ್ ತೆರೆ ಕಾಣಲು ಸಜ್ಜಾಗುತ್ತಿದೆ. ಇದು ತುಳು ಭಾಷೆಯಲ್ಲಿನ ದೊಡ್ಡ ಬಜೆಟ್ ಚಿತ್ರವಾಗಿದ್ದು ಕ್ರಿಕೆಟ್ ಮತ್ತು ಆ ಆಟಗಾರರ ಬದುಕಿನ ಹಿನ್ನೆಲೆ ಆಧಾರಿತ ಕತೆ ಹೊಂದಿದೆ. ಚಿತ್ರದಲ್ಲಿ ಪ್ರೇಮಭರಿತ ಭಾವನೆಗಳು ಮತ್ತು ಸಮಾಜಮುಖಿ ಸಂದೇಶ ಎದ್ದು ಕಾಣುತ್ತಿದೆ. ಚಿತ್ರದ ತಾರಾಗಣದಲ್ಲಿ ವಿನೀತ್ ಕುಮಾರ್, ನವೀನ್ ಡಿಪಡಿಲ್, ಅರವಿಂದ್ ಬೋಳಾರ್, ಭೋಜರಾಜ್ ವಾಮಂಜೂರು, ದೀಪಕ್ ರೈ ಪಾನಾಜೆ, ಪ್ರಕಾಶ್ ತುಮಿನಾಡು, ಉಮೇಶ್ ಮಿಜಾರು, ಸಮತಾ ಅಮೀನ್, ಅನ್ವಿತಾ ಸಾಗರ್ ಅನೇಕ ಕಲಾವಿದರು ನಟಿಸಿದ್ದಾರೆ. ವಿನುತಾ ಕೆ. ಸುವರ್ಣ ಅವರ ಛಾಯಾಗ್ರಹಣ, ಸುಜೀಮ್ ಶಿವರಾಮ್ ಹಾಗೂ ಕೌಶಿಕ್ ಭಂಡಾರಿ ಅವರ ಸಂಕಲನದ ಚಿತ್ರ ತಂತ್ರಜ್ಞಾನದ ಮಟ್ಟವನ್ನು ಉತ್ತುಂಗಕ್ಕೆ ಕೊಂಡೊಯ್ಯುತ್ತದೆ. ಹೆಂಗಿನ ಲೈಫ್ ಬೇತೈತ, ಕ್ರಿಕೆಟ್ ಬೇತೈತ, ರಡ್ಡೆಟ್ಲೊಪ್ಪುನು ಎಲ್ಲ ಗೆಂದುವೆ ಬಂಪುನ ನಂಬಿಕೆ ಅಣ್ಣ ಹವ್ವೆ ರಡ್ಡಿ ಎದುರೆದುರಾಂಡ ಇಡೀ ಪ್ರಪಂಚನೇ ಎದುರುಂತಾಡು ಗೆಂದುದೆ ಬರ್ಪ. ಗೀತಾ ಸಾಹಿತ್ಯವನ್ನು ನಿರ್ದೇಶಕರಾದ ಕೀರ್ತನ್ ಭಂಡಾರಿ ರಚಿಸಿದ್ದಾರೆ. ತುಳು ಮತ್ತು ಕನ್ನಡ ಭಾಷೆಗಳಲ್ಲಿ ಸುಮಾರು 25ಕ್ಕೂ ಹೆಚ್ಚು ಚಿತ್ರಗಳಿಗೆ ಹಾಡುಗಳನ್ನು ಬರೆದಿರುವ ಅನುಭವ ಹೊಂದಿದ್ದಾರೆ. ಚಿತ್ರದ ಟೀಸರ್ ಇತ್ತೀಚೆಗೆ ಬಿಡುಗಡೆಗೊಂಡಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ವೀಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ಪಡೆದಿದೆ. ತುಳುನಾಡು ಚಿತ್ರರಂಗಕ್ಕೆ ಹೊಸ ಸಂಚಲನ ನೀಡಬಲ್ಲ ಚಿತ್ರವೆಂದು ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಂಭ್ರಮದ ಸಂಗತಿ, ಸಂಭ್ರಮದ ನಿಜ ಸಂಗತಿಯೇ ಕಣ್ಕಡದು ದೂರಾವಡಗಿಯೇ ಕರಗಂಡ ನಿನ್ನ ಕತೆಟೆ ಊರಿ ಪಾವುಯೇ ಎನನೆಯಾನ ಕಾರಣನೇ ಎನ್ನಾಲು ಹಾಲಂದು ಎನ್ನಾವದಕ್ಕೆ ಸೋಜಿಗಾಯಾಲು ಮನದಿಂದ ಎನನೆಯಾನ ಕಾರಣನೇ ಎನ್ನಾಲು ಹಾಲಂದು ಎನ್ನಾವದಕ್ಕೆ ಸೋಜಿಗಾಯಾಲು ನನ್ನ ಮಾಣಿಕ್ಯವೇ ಇನ್ನೂ ಕೋಪವೇ ಮನ್ನಿಸಿ ನನ್ನರೇ ಬಳಿ ಬಾರೆ ಈ ಜೀವನಿಂದ
ನೋಟಮಲ್ತನೆ ಕಣ್ಣಿಗೆ ರೂಪದಾಲೆ ಅಣನುಲ ಇಡು ಜಾತ್ರೆ ತಂದಿನಾಲು ಕೋಪುಡೆ ತೂಗ